ಒಬ್ಬ ಡೈರೆಕ್ಟರು ಒಬ್ಬ ಹೀರೋನ ಇಂಟ್ರೊಡ್ಯೂಸ್ ಮಾಡಬೇಕು, ಆದರೆ ಒಡೆಯರ್ ಸಾಹೇಬರು ಸ್ವಲ್ಪ ಬೇರೆ ಥರ. ಫಸ್ಟ್ ಆಫ್ ಆಲ್ ಎವಿ ಸಣ್ಣ ಆಗ್ಬಿಟ್ಟಿದ್ದಾರೆ. ಓ ಮೈ ಗಾಡ್, ನೋಡಿ ಅಲ್ಲಿ ಸ್ವಲ್ಪ ಕರೆಕ್ಟಾಗಿ ನೋಡಿ ತೋರಿಸಿಪ್ಪ, ಟಾಪ್ ಟು ಬಾಟಮ್ ತೋರಿಸಿಪ್ಪ. ಎಷ್ಟೊಂದು ಜನ ಗುರ್ತಿಡಿಯಕ್ಕೆ ಆಗ್ತಾ ಇಲ್ಲ, ಎಲ್ಲರೂ ಸುಮ್ಮನೆ ನಾನು ನೋಡ್ತಾರೆ ನೋಡ್ಬಿಟ್ಟು ಇವ್ರನ್ನೆಲ್ಲ ನೋಡಿರೋಂಗೆ ಇದೆಯಲ್ಲ ಅಂತ ಅನ್ಕೊಂತಾರೆ. ಆಮೇಲೆ ನೀವು ಪವನ್ ಅವರ ಅಂತ ಅಂತಾರೆ. ಇಲ್ಲ ಒಡೆಯರವರು ಅನ್ಬೇಕು. ಸೊ ಹಾಗಾಗಿದೆ. ಇದು ಯಾವ ಹುಡುಗಿ ಮಹಿಮೆ? ಅಯ್ಯೋ ಇದು ಯಾವ ಹುಡುಗಿ ಮಹಿಮೆ ಅಲ್ಲ, ಒಂದು ಫಸ್ಟ್ ಫ್ಲೋರ್, ಒಂದು ಫ್ಲೋರ್ ಹತ್ತಿದ್ರೆ ಬೆವರು ಕಿತ್ಕೊಂಡು ಎದೆ ಡಬ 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 ಅಂತ ಹೊಡ್ಕೊಳ್ಳೋದು, ಇಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಡ್ತೀನಿ ಅಂತ ಭಯ ಆಗಿಬಿಟ್ಟು ಸ್ವಲ್ಪ ವೆಯ್ಟ್ ಲಾಸ್ ಮಾಡೋಣ ಅಂತ ಹೆಲ್ತ್ ಕಾನ್ಶಿಯಸ್ ಆಗಿ ಮಾಡ್ರೆ. ಫ್ಯಾಂಟಾಸ್ಟಿಕ್. ಏನೇನು ಮಾಡ್ತಿದ್ದಾರೆ? ಯಾಕಂದ್ರೆ ನನ್ನೂ ನೋಡಿ ತುಂಬ ಚೆನ್ನಾಗಿ ಅಂತ ಇದ್ದಾರೆ. ಸೊ ನೀವೇನೇನು ಮಾಡ್ತಿದ್ರೆ ಹೇಳಿ. ಏನಿಲ್ಲ, ಲೈಕ್ ಒಂದು ದಿನ ಒಂದು 5 ಕಿಲೋಮೀಟರ್ ವಾಕ್. ಸೂಪರ್. ಆಮೇಲೆ ಒಂದಷ್ಟು ನೀರು ಜಾಸ್ತಿ ಕುಡಿಯೋದು. ಈ ಗ್ರೀನ್ ಟೀ ಮಾಮೂಲಿ ರೈಸ್ ಗೀಸ್ ಅವಾಯ್ಡ್ ಮಾಡಿ. ಏನೆಲ್ಲರೂ ಜನ ಏನು ಮಾಡ್ತಾರೆ ಕಡಿಮೆ ಆಗಕ್ಕೆ ಅಷ್ಟೇ ಮಾಡ್ತಾ ಇದ್ದೀವಿ. ಸೂಪರ್. ಸೊ ಸಂಜೆ 6 ಗಂಟೆ ಮೇಲೆ ಏನು ಕುಡಿಯಲ್ಲ ಪವನ್ ಅವರು, ಅದನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ. ಸೊ ಸೂಪರ್. ಕುಡಿತಾನು ಇರಲಿಲ್ಲ ಅಂತ ಹೇಳ್ಕೋತಾರೆ, ಬಟ್ ಅದು ನಿಜ. ಆ್ಯಕ್ಚುಲಿ ಪಾಪ ತುಂಬ ಒಳ್ಳೆಯವರು. ಬಟ್ ಬಸ್ ನಿಮ್ಮ ಹೆಸರಲ್ಲಿ ಒಂದು ನಾನು ನಿಮಗೆ ಕೇಳಬೇಕು ಅಂತ, ಸಿನಿಮಾ ಆಗ್ತಾ ಇದೆ, ದರ್ಶನ್ ಸರ್ ಹತ್ರ ಯಾವ ಥರ ಮಾತಾಡ್ತಾರೆ? ಅಯ್ಯೋ ನಿಜವಾಗ್ಲೂ ಗೊತ್ತಿಲ್ಲ, ಅವ್ರು ತುಂಬ ಖುಷಿಯಾಗೋಯ್ತು ಒಡೆಯರ್ ಅಂತ ಹೇಳಿ. ನಾನು ಸಖತ್ ಖುಷಿಯಾಗ್ಬಿಟ್ಟೆ. ಆವಾಗಲಿಂದ ಸಂಜೆ ಸರ್ಗೂ ಟ್ರೈ ಮಾಡ್ತಾ ಇದ್ದೆ, ದರ್ಶನ್ ಸರ್ಗೂ ಟ್ರೈ ಮಾಡ್ತಾ ಇದ್ದೆ. ಅವ್ರ ಸ್ಕ್ರಿಪ್ಟ್ ಇದೆ ಭಾಳದ, ಆ ಟೈಟ್ಲಲ್ಲಿ ಸೂಪರ್ ಆಗಿ ಟೈಟಲ್ ರೆಡಿ ಆದ್ಮೇಲೆ ಸ್ಕ್ರಿಪ್ಟ್ ರೆಡಿ ಆಗಿದೆ. ಇಲ್ಲ ಹಂಗೇನಿಲ್ಲ, ಆ್ಯಕ್ಚುಲಿ ದರ್ಶನ್ ಸರ್ಗೆ ಯಾವುದೇ ಒಬ್ಬ ನಿರ್ದೇಶಕನಿಗಾಗಲಿ ಅವ್ರಿಗೆ ಡೈರೆಕ್ಷನ್ ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ನಿರ್ದೇಶಕನದು ಕನಸಾಗಿರುತ್ತೆ. ಸೊ ಅದೇ ಥರ ಕನಸು ಇರುತ್ತೆ. ಅದು ಸ್ಕ್ರಿಪ್ಟು ಅವ್ರಿಗೆ ಅಂತ ಅಂದಾಗ ಒಂದು ಮಾಸ ಒಂದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಯಾವಾಗಲೂ ಟ್ರೈ ಮಾಡ್ತೀನಿ ನೋಡೋಣ ಅದು ಯಾವಾಗಾಗಿದೆ. ಸೂಪರ್ ಆಗ್ಬೇಕು ಬೇಗ. ಸೊ ನಿಜವಾಗ್ಲೂ ದರ್ಶನ್ ಸರ್ಗೆ ಯಾವ ಥರದ್ದು ಸ್ಕ್ರಿಪ್ಟ್ ಆದ್ರೂ ನೀವು ಕರೆಕ್ಟಾಗಿ ಮಾಸ್ ಲೆವೆಲಲ್ಲಿ ತೊಗೊಂಡೋಗ್ಬೇಕು ಅಂತ. ಬಟ್ ಈ ಗ್ಯಾಪಲ್ಲಿ ಹರಿ ಕೃಷ್ಣ ಅವರು ಆ್ಯಕ್ಚುಲಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ ನಮಗೆ ತುಂಬ ಫೇಮಸ್ಸು. ಬಟ್ ಅವ್ರ ಥರ ಅಂತೂ ಇಲ್ಲ, ಬಟ್ ಸ್ವಲ್ಪ ಅವ್ರಿಗಿಂತ ಹರಿಕೃಷ್ಣ ಸರ್ ಇನ್ ಯಂಗರ್ ಏಜ್ ಈ ಥರ ಇರ್ಬೋದು. ಆ್ಯಕ್ಚುಲಿ ಫಸ್ಟು ನಾವು ಕೃತಜ್ಞತೆ ಆಗ್ಬೋದು ಅಥವಾ ಥ್ಯಾಂಕ್ಸ್ ಹೇಳಬೇಕಾಗಿರೋದು ಹರ್ಷ ಎಂಟರ್ಟೈನ್ಮೆಂಟ್ ಬ್ಯಾನರ್ಗೆ. ಬಿಕಾಸ್ ಏನಕ್ಕೆ ಅಂತಂದರೆ ಅವರು ಈ ಥರ ಫಸ್ಟು ಸಿನಿಮಾ ಮಾಡಬೇಕು, ಈ ಥರ ನಿಮ್ಮನ್ನೊಂದು ಮೀಟಿಂಗ್ ಮಾಡಬೇಕು ಅಂದ್ಕೊಂಡೆ. ಸಾಕಷ್ಟು ಮೀಟಿಂಗ್ಗಳಾಗುತ್ತೆ, ಎನ್ಕ್ವೈರಿಗಳಾಗುತ್ತೆ. ನಾನು ಐ ವಾಸ್ ನಾಟ್ ಸೋ ಸೀರಿಯಸ್. ಸರಿ ಆಯಿತು ಸರ್ ಸಿಗೋಣ ಬಿಡಿ ಅಂದ್ಬಿಟ್ಟು ಒಂದ್ಸತಿ ಸಿಕ್ಕಿದೆ, ಮಾತು ಆಡಿದೆ. ಏನೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಅವರು ಪಾಸಿಟಿವ್ ಆಗಿ ಅನ್ನಿಸ್ತು. ಇಲ್ಲ ಸರ್ ನಾನು ಈ ಥರ ಒಂದಷ್ಟು ಸಿನಿಮಾಗಳು ಮಾಡಬೇಕು ಅಂದ್ಕೊಂಡು ಬಂದಿರೋದು, ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅಂತ. ಸೊ ಹಾಗಾಗಿ ನೀವು ನಿಂತು ನನಗೆ ಸೆಲೆಕ್ಟ್ ಮಾಡಿ, ಸಬ್ಜೆಕ್ಟ್ ಸೆಲೆಕ್ಟ್ ಮಾಡಿ, ನೀವು ಯಾವ್ದಾದ್ರು ಈ ಥರದ್ದೊಂದು ಮಾಡಬೇಕು, ಒಂದಷ್ಟು ಒಳ್ಳೆ ಪ್ರಾಜೆಕ್ಟ್ಗಳು ಮಾಡಬೇಕು ಅಂತ. ಸೊ ಹಾಗಾಗಿ ನಾನು ಸರಿ ಸರ್ ಆಯಿತು ನೋಡೋಣ ಆ ಥರದ್ದು ಒಂದಷ್ಟು. ನನಗಂತೂ ಇಲ್ಲ, ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಬಟ್ ನಮ್ಮ ನಾನು ನೋಡಿರೋಂಥ ಹುಡುಗರಾಗ್ಬೋದು, ನಮ್ಮ ಅಸ್ಟೆಂಟ್ ಸರ್ಕಲ್ ಆಗ್ಬೋದು, ಮತ್ತು ಆ ಇದರಲ್ಲಿ ಖಂಡಿತ ಒಳ್ಳೊಳ್ಳೆ ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿಬಿಟ್ಟು ಐ ವಿಲ್ ಡೆಫಿನೆಟ್ಲಿ ಗೆಟ್ ಇಟ್ ಅಂತ. ಆಮೇಲೆ ಹರಿ ಅವ್ರದ್ದು ಎಸ್ಪೆಷಲಿ ಏನು ಅಂತಂದರೆ ಇವ್ರದ್ದು ಕನ್ನಡದ ಈವಿಲ್ ಡೆಡ್ ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದರು, ಅದು ತುಂಬ ನಾಯ್ಸ್ ಮಾಡಿತ್ತು. ಅಂದರೆ ತುಂಬ ಒಂದು ಲೋ ಸ್ಕೇಲಲ್ಲಿ ಈವಿಲ್ ಡೆಡ್ ಕ್ವಾಲಿಟಿ ಕೊಟ್ಬಿಟ್ಟು ಒಂದು ಸಿನಿಮಾ ಮಾಡಿದರು. ಅದು ನನಗೆ ನೋಡಿದಾಗಲ್ಲ ಇವರು ತಲೆಯಲ್ಲಿ ಯಾವಾಗಲೂ ಇದ್ದರು. ಆವಾಗ ಹರಿ ಬನ್ನಿ ನಿಮಗೊಂದು ಈ ಥರ ಒಂದು ಇದೆ ಆಪರ್ಚುನಿಟಿ, ಒಂದು ದೊಡ್ಡ ಬ್ಯಾನರು, ವರ್ಷಕ್ಕೊಂದು 10 ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿರೋಂಥ ವೆರಿ ಬಿಗ್ ಬ್ಯಾನರ್, ಆ ಥರದ್ದೊಂದು ನನಗೊಂದು ಈ ಥರ ಒಂದೇನೋ ಅವ್ರು ಒಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ. ಸೊ ಐ ವಿಲ್ ಟ್ರೈ ಟು ಪುಷ್ ಸಮ್ ನ್ಯೂ ಟ್ಯಾಲೆಂಟ್ಸ್ ಅಂತ ಅಂದ್ಕೊಂಡು. ಈಗ ಹರ್ಷ ಬ್ಯಾನರ್ ಅಂತ ಹೇಳೋದು, ಸೊ ಏನು ಬಸ್ ಅವರು ಅಂದರೆ ಈಗ ಸಿನಿಮಾದಲ್ಲಿ ಫಸ್ಟ್ ಏನಾದರೂ ಇದ್ರ ಇಲ್ಲ ಈಗ ಸ್ಟಾರ್ಟ್ ಮಾಡಬೇಕು ಅಂತ? ಅವರು ಸಿನಿಮಾದಲ್ಲಿ ಮೊದಲಿಂದನೂ ಇಲ್ಲ, ಬಟ್ ಅವರಿಗೆ ಚಿಕ್ಕ ವಯಸ್ಸಿಂದನೂ ಅದು ಕನಸಂತೆ, ಅವ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಪ್ರೊಡ್ಯೂಸರ್ಸ್ ಆಗಿ. ಒಂದು ಒಳ್ಳೆ ಈಗ ಒಂದು ಯಶರಾಜ್ ಬ್ಯಾನರ್ಗೆ ಹೆಂಗಿದೆ ಆ ಥರ ನಮ್ಮ ಬ್ಯಾನರ್ನ ಒಂದು ಒಳ್ಳೆ ಬ್ಯಾನರ್ ಮಾಡಬೇಕು ಅನ್ನೋದು ಅವರು ಒಂದು ಚೈಲ್ಡ್ ಚಿಕ್ಕ ವಯಸ್ಸಿನ ಕನಸಂತೆ ಅದು. ಸೊ ಅದು ಸಿಗಿದಾಗ ಅವರು ಅಷ್ಟೊಂದು ಹುಮ್ಮಸ್ಸಿಂದ ಬಂದು, ಯಾಕೆಂದರೆ ನಿಮ್ಗೆ ಗೊತ್ತು ಇವಾಗ ಇಂಡಸ್ಟ್ರಿ ಎಷ್ಟು ಸಮಸ್ಯೆಗಳ ಮಧ್ಯೆ ಇಂಡಸ್ಟ್ರಿ ನಾವು ಉಸಿರಾಡ್ತಿದ್ದೀವಿ ಅನ್ನೋದು ಗೊತ್ತು. ಅಂಥದ್ದೊಂದು ಇದಕ್ಕೆ ಬಂದಾಗ ನಮ್ಮ ಕೈಲಾಗಿದ್ದೇನೋ ಮಾಡೋಣ, ಒಂದು ಡೆಫಿನೆಟ್ಲಿ ಒಂದಷ್ಟು ಟ್ಯಾಲೆಂಟ್ಸು ಹೊರಗೆ ಬರುತ್ತೆ, ಒಂದಷ್ಟು ಕೆಲಸ ಸಿಗುತ್ತೆ, ಇಂಡಸ್ಟ್ರಿಗೆ ಒಂದಷ್ಟು ಕೆಲಸ ಸಿಗುತ್ತೆ, ಇದೆಲ್ಲ ಇಟ್ಕೊಂಡು ಮಾಡೋಣ ಅಂತ ಇಟ್ಕೊಂಡು. ಬಟ್ ತುಂಬ ರೇರ್ ಈ ಥರದ್ದು, ಒಂದು ದೊಡ್ಡ ಬ್ಯಾನರು, ಒಂದು ಒಳ್ಳೆ ಪ್ರೊಡ್ಯೂಸರು ಅಂತ ಬಂದಾಗ ಸರಿ ಸರ್ ನಂದೇ ಒಂದು 2-3 ಇದೆ ಕತೆ ಮಾಡೋಣ ಅಂತ ಡೈರೆಕ್ಟರ್ಗಳಿಗೆ ಹೆವಿ ಹಂಗೆ ಅಂದರೆ ಸಿ ಇಟ್ಸ್ ನ್ಯಾಚುರಲ್, ಅದು ನ್ಯಾಚುರಲ್. ಬಟ್ ನಿಜ, ಬಟ್ ಅಂದರೆ ಓಕೆ ಈಗ ನಾನು ಪ್ರೂವ್ ಮಾಡಿದ್ದೀನಿ, ನನ್ನ ಜನ ಒಪ್ಕೊಂಡಿದ್ದಾರೆ, ಏನೋ ಆ ಥರ ಸ್ಟ್ರಗಲ್ ಪಡ್ತಾ ಇರೋ ಟ್ಯಾಲೆಂಟ್ಗಳು ಒಂದಷ್ಟು ಜನ ಬರಲಿ. ಸೊ ಪವನ್ ಅವರು ಎಷ್ಟು ಸ್ಟ್ರಗಲಿಂದ ಡೈರೆಕ್ಟರ್ ಆದರೂ
ಆ ಕಷ್ಟ ಬೇರೆಯವ್ರಿಗೆ ಬರಬಾರ್ದು ಅಂತ ಹೇಳಿ ಇಷ್ಟೊಂದು ಒಳ್ಳೆ ಮನೋಭಾವ. ಅಂದ್ರೆ ಏನಾಗುತ್ತೆ ಗೊತ್ತಾ, ನನ್ನ ಧೈರ್ಯ ಬಿಡಿ ಸರ್, ಈಗ ನಮಗೆಲ್ಲ ಒಂದು ಧೈರ್ಯ ಇರುತ್ತೆ, ನಾವು ಇಂಡಸ್ಟ್ರಿ ನೋಡಿರೋರು ಇದು, ಬಟ್ ದುಡ್ಡು ಹಾಕೋರಿಗೆ ಆ ಧೈರ್ಯ ಇದೆಯಲ್ಲ, ಈಗ ನಮಗೇನಿಲ್ಲ, ಓಕೆ ನಾನು ಇದು ಕೇಳಿದ್ದೀನಿ, ಇದು ಹಿಂಗೆ ಮಾಡಿದ್ರೆ ನನಗೊಂದು ವಿಜುವಲ್ಸ್ ಏನೋ ತಲೆಯಲ್ಲಿರುತ್ತೆ, ಅವ್ರು ಹಿಂಗೆ ಮಾಡ್ತಾರೆ ಅನ್ನೋದು ಒಂದು ಐಡಿಯಾ ಇರುತ್ತೆ. ಬಟ್ ಬರೇ ನಮ್ಮ ಮಾತುಗಳು ನಂಬಿ ದುಡ್ಡು ಹಾಕೋದು ಇರುತ್ತಲ್ಲ, ದುಡ್ಡು ಹಾಕೋರ್ದು ನಿಜವಾದ ಧೈರ್ಯ. ಸೊ ಸಂಜೀವ್ ಕಾಸ್ನಿ ಸರ್ ಆಗ್ಬೋದು, ಹರ್ಷ ಸರ್ ಆಗ್ಬೋದು, ಇವರೆಲ್ಲ ಅವರು ಇಲ್ಲ ಸರ್ ಮಾಡಬೇಕು, ಅವ್ರದ್ದು ಕಂಡೀಷನ್ ಕೇಳಿ ನೀವು ಎಲ್ಲ ಹೊಸಬ್ರಿಗೆ ಮಾಡಬೇಕು ಅನ್ನೋದು ಅವ್ರ ಕಂಡೀಷನ್. ಸೊ ಈ ಕ್ರೆಡಿಟ್ ಏನಿದ್ರು ಅವ್ರಿಗೆ ಹೋಗ್ಬೇಕು ಆ್ಯಕ್ಚುಲಿ, ದಟ್ ಈಸ್ ದ ಥಿಂಗ್. ಆ್ಯಂಡ್ ಆ ಇದರಲ್ಲಿ ಫಸ್ಟ್ ಸಿನಿಮಾ ಹರ್ಷ ಎಂಟರ್ಟೈನ್ಮೆಂಟ್ ಬ್ಯಾನರಿಂದ ಫಸ್ಟ್ ಸಿನಿಮಾ ಬರೋದು ಹರ್ಷ ಅವ್ರದ್ದು. ಸೊ ಓವರ್ ಟು ಹರ್ಷ. ಒಳ್ಳೆ ಇಂಟ್ರೊಡಕ್ಷನ್ ಕೊಟ್ಟರು ಪವನ್ ಅವರು. ಸೊ ಈ ಫಸ್ಟ್ ಸಿನಿಮಾದಲ್ಲೇ ಲಕ್ಷ್ಮಿ ತಾಂಡವ ಆಡಬೇಕು ಅಂತ ಐರಾ ಅಂತ ಹೆಸರಿಟ್ಬಿಟ್ಟಿದ್ದಾರೆ, ಐರಾ ಇಸ್ ಲಕ್ಷ್ಮಿ. ಸೊ ಏ ಒಳ್ಳೆ ಟೆಕ್ನಿಕ್ ಅಲ್ಲ ನಿಮ್ದು, ಫಸ್ಟ್ ಸಿನಿಮಾದಲ್ಲೇ ಪ್ರೊಡ್ಯೂಸರ್ ಲಾಭ ಮಾಡ್ಬಿಟ್ಟು ಒಳ್ಳೆ ಇದು ಮಾಡೋಣ, ಟೈಟ್ಲಲ್ಲೇ ಲಕ್ಷ್ಮಿ. ಟೆಕ್ನಿಕಲಿ ಕೂಡ ಹರಿ ಹ್ಯಾಸ್ ಡನ್ ಅ ಫ್ಯಾಂಟಾಸ್ಟಿಕ್ ಜಾಬ್. ಮೇ ಬಿ ಅವ್ರ ಶಾರ್ಟ್ ಕಂಪೋಸಿಷನ್ಸ್ ಆಗ್ಬೋದು, ಬಿಕಾಸ್ ಸ್ಟೋರಿ ಹೇಳಬೇಕಾದ್ರೆ ಐ ವಾಸ್ ಫೈಂಡಿಂಗ್ ಇಟ್ ವೆರಿ ಇಂಟ್ರೆಸ್ಟಿಂಗ್. ಆ ಪರ್ಟಿಕ್ಯುಲರ್ ಶಾರ್ಟ್ಸ್ ತೆಗಿಬೇಕಂದ್ರೆ ಬಿಕಾಸ್ ನಮಗೂ ಒಂದೊಂದು ಐಡಿಯಾ ಇಲ್ಲ, ಒಂದು ಬರೇ ಒಂದು ಸ್ಟಡಿ ಕ್ಯಾಮ್ ಇಟ್ಕೊಂಡು ಸಿ ಜಿ ತಂತ್ರಜ್ಞಾನ ಇಲ್ಲದೆ ಅದನ್ನು ಹೆಂಗೆ ನಾವು ಕನ್ವಿನ್ಸ್ ಮಾಡ್ಬೋದು ಆ ಶಾರ್ಟ್ನ ಅಂಥೇಳಿ, ಆ ಮೂಮೆಂಟ್ ಹಿಂಗೆ ಬಂದಾಗ ಆರ್ಟಿಸ್ಟ್ ಹಿಂಗೆ ಬರಬೇಕು ಅದೆಲ್ಲ ಭಾಳ ಕಷ್ಟ. ಅದನ್ನು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿಬಿಟ್ಟು ಭಾಳ ಚೆನ್ನಾಗಿ ಟೆಕ್ನಿಕಲಾಗಿ ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಸರ್. ಈ ಬೆಕ್ಕು ಹಾಲು ಕುಡಿಯುತ್ತೆ ಅನ್ನೋದ್ರ ನಿಂತಿದ್ದಾರೆ, ಇಷ್ಟೊಂದೆಲ್ಲ ಕರೆಕ್ಟಾಗಿ ನೋಡಕ್ಕೆ ಬೆಕ್ಕು ಥರ ಕಾಣುತ್ತೆ, ಒಳಗೆ ದೊಡ್ಡ ಚಿರತೆ ಇದೆ. ಸೊ ಓವರ್ ಟು ಹರಿ. ಹರಿ ಸಾರಿ, ಎಸ್ ಖಂಡಿತವಾಗ್ಲು ಎಸ್. ಸೊ ಹರಿ ಅವರು ಒಳಗಡೆ ಚಿರತೆ ಇದೆ ಅಂದ್ರು, ಎಲ್ಲಿ ಸರ್ ಚಿರತೆ? ಇದೆ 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 ಕಾಣ್ತಾ ಇದೆ, ಒಳಗಡೆ ಮಲಗಿದೆ, ಬಟ್ ಆಚೆ ಬರಕ್ಕೆ ರೆಡಿ ಆಗಿದೆ. ಹರಿ ಅವರೇ, ಈಗ ಒಂದಷ್ಟು ದಿನಗಳು ಕೂಡ ಆಯಿತು ಈ ಸಿನಿಮಾದ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಕೃಷಿ ಅವರು ಹೇಳ್ತಾ ಇದ್ರು, ಇಲ್ಲ ಐರಾ ಅಂತ ಸಿನಿಮಾ ಮಾಡ್ತಿದ್ದೀವಿ ಅಂತ ಹೇಳಿ. ಸೊ ಈ ಈವಿಲ್ ಡೆಡ್ ವಿಷಯ ನಿಮಗೆ ಇನ್ನೂ ಎಷ್ಟು ಖುಷಿನ ತಂದುಕೊಡುತ್ತೆ, ಅದರಿಂದ ಸಿನಿಮಾ ಸಿಕ್ಕಿದ್ದು ಅನ್ನೋ ಥರ? ಅದು ಅದು ಆ್ಯಕ್ಚುಲಿ ನಾನು ಫಸ್ಟ್ ಆಫ್ ಆಲ್ ನಾನು ಮೀಡಿಯಾ ಅವರಿಗೆ ಪ್ರೆಸ್ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಆ್ಯಕ್ಚುಲಿ. ಸೊ ನಾನು ಒಂದು 3 years ಬಿಫೋರ್ ಏನು ನಾನು ಈವಿಲ್ ಡೆಡ್ ಅಂತ ಟೀಸರ್ ಮತ್ತು ಟ್ರೈಲರ್ ಮಾಡಿದಾಗ ಅದನ್ನು ಫಸ್ಟು ನಮ್ಮ ಮೀಡಿಯಾದವರೇ ತೊಗೊಂಬಂದು ಆಚೆ ನಿಲ್ಲಿಸಿದ್ರು, ಈ ಥರ ಒಂದು ಹೆಂಗೆ ಟ್ಯಾಲೆಂಟ್ ಇದ್ದಾನೆ, ಲೈಕ್ ರೆಕಗ್ನೈಸ್ ಮಾಡಿ ಅನ್ನೋ ಥರ. ದೆನ್ ಆ ರೆಕಗ್ನೈಸೇಷನ್ ಲೇಟಾಗಿ ಸಿಕ್ಕಿದ್ರು, ಬಟ್ ಆಲ್ಸೋ ಹ್ಯಾವ್ ಗಾಟ್ ದ ಬೆಸ್ಟ್ ಪ್ರೊಡ್ಯೂಸರ್ಸ್ ಆ್ಯಂಡ್ ದ ಬೆಸ್ಟ್ ಟೀಮ್ ಟು ಬಿ ಔಟ್ಪುಟ್. ಸೊ ಇದೊಂದು ಭಾಗ್ಯ ಅನಿಸುತ್ತೆ ನನಗೆ, ಹರ್ಷ ಎಂಟರ್ಟೈನ್ಮೆಂಟ್ಸ್ ಆಗಿರ್ಬೋದು, ಪವನ್ ಸರ್ ಇರ್ಬೋದು, ಹರ್ಷ ಸರ್, ಸಂಜೀವ್ ಸರ್, ಸೊ ಇಷ್ಟು ಜನ ಒಂದು ಸಪೋರ್ಟ್ ಇದೆಯಲ್ಲ, ಐ ಫೀಲ್ ನಿಜವಾಗ್ಲು ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ. ಸೊ ದ ಲೀಡ್ ಪೇರ್ ಹಿಯರ್ ವಿ ಆರ್ ಟಾಕಿಂಗ್ ಅಬೌಟ್ ಕೃಷಿ ಆ್ಯಂಡ್ ನಮ್ಮ ವಶಿಷ್ಠ ಅವರು ಈಸ್ ಪ್ರೂವ್ಡ್ ಹಿಮ್ಸೆಲ್ಫ್ ಆಸ್ ಅನ್ ಆ್ಯಕ್ಟರ್. ಬಟ್ ಇದು ಇಸ್ ದಿಸ್ ಫಿಲ್ಮ್ ಹಿಸ್ ಡೆಬ್ಯೂ ಆಸ್ ಅನ್ ಹೀರೋ? ಯಾವ ಥರ ಹಂಗೆ ಅದು ಆ್ಯಕ್ಚುಲಿ ಸಿನಿಮಾ ರಿಲೀಸ್ ಆದಮೇಲೆ ನಿಮಗೆ ಎಲ್ಲ ರಿವೀಲ್ ಆಗುತ್ತೆ. ಇದು ಎಷ್ಟು ಹಳೆಯ ಡೈಲಾಗ್, ನಾನು ಇದನ್ನು ಒಪ್ಕೊಳ್ಳಲ್ಲ ಅಂತ ನಿಮಗೆ ಗೊತ್ತು, ಬಟ್ ಹರಿಯವ್ರ ಪಾಪ ಫಸ್ಟ್ ಟೈಮ್ ಮಾತಾಡ್ತಾರೆ. ಲೈಟ್ ಆಗಿ ನಿಜವಾಗ್ಲು ಇದು ಬಂದ್ಬಿಟ್ಟು ನಿಮಗೆ ನಿಜವಾಗ್ಲೂ ಸಿನಿಮಾ ರಿಲೀಸ್ ಆದ್ಮೇಲೆ ಗೊತ್ತಾಗುತ್ತೆ. ಇದ್ರ ಸಮೇತ ನಿಮಗೆ ವಾಟ್ ಈಸ್ ಈ ಪ್ಲೇಯಿಂಗ್, ವಾಟ್ ಇಸ್ ವಶಿಷ್ಠ ಪ್ಲೇಯಿಂಗ್ ಈ ಸಿನಿಮಾಲಿ? ನನ್ನ ಕೇಳಿದ್ರೆ ಒಂದು 4 ಕ್ಯಾರೆಕ್ಟರ್ ಇದೆ, 4 ಜನನು ಲೀಡ್ ಅಂತ ನೀವು ತಿಳ್ಕೊಬೋದು. ಒನ್ ಇಸ್ ವಶಿಷ್ಠ, ರಾಜವರ್ಧನ್, ಕೃಷಿ ಅನ್ನ ತಿಳ್ಕೊಳ್ಕೊಂಡು ಸರ್. ಸೊ ಇವ್ರು 4 ಜನದ ಮೇಲೆ ಇಡೀ ಕತೆ ಹೋಗೋದ್ರಿಂದ ಸೊ ಈ ಕತೆ ಅವ್ರ ಮಧ್ಯದಲ್ಲೇ ಓಡಾಡುತ್ತೆ. ಸೊ ಅದೇ 4 ಜನನು ಒಂದು ಲೀಡ್ ಅಂತ ತಿಳ್ಕೊಳ್ಳಿ. ಫ್ಯಾಂಟಾಸ್ಟಿಕ್. ಐರಾ ಅಂತ ಯಾವ್ದಾರ ಕಾಲೇಜಲ್ಲಿ ಎಕ್ಸ್ ಗರ್ಲ್ ಫ್ರೆಂಡ್ ಇದ್ದಿದ್ದು ನೆನಪು? ಖಂಡಿತವಾಗ್ಲೂ ಇಲ್ಲ. ಏನಕ್ಕೆ ಹೇಳಿದೆ ಅಂದರೆ, ಏನಕ್ಕೆ ಆ ಥರ ಪದ, ಯಾಕಂದರೆ ತುಂಬ ರೇರ್, ತುಂಬ ರೇರ್ ಆಗಿ ಅದು ಲಕ್ಷ್ಮಿ ಅಂತ ಮೀನಿಂಗು ಕೂಡ ನನಗೆ ತುಂಬ ದಿನಗಳು ಆದಮೇಲೆ ನನಗೂ ಕೂಡ ಗೊತ್ತಾಯಿತು. ಸೊ ವೈ ಇಸ್ ದಟ್? ಇಲ್ಲ ಆ್ಯಕ್ಚುಲಿ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಡಿಸ್ಕಸ್ ಮಾಡ್ತಾಯಿದ್ರಿ, ಒಂದು ಒಂದು ಥ್ರಿಲ್, ಒಂದು ಸಸ್ಪೆನ್ಸ್ ಸಬ್ಜೆಕ್ಟ್ ಬರೆದಾದ್ಮೇಲೆ ಸೊ ಅದಕ್ಕೆ ಒಂದು ಡಿಫ್ರೆಂಟ್ ಆಗಿರೋ ಒಂದು ಹೆಸರು, ಅಟ್ರಾಕ್ಟಿವ್ ಆಗಿರೋ ನೇಮ್ ಇರಬೇಕು. ಯಾವಾಗಲೂ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಮಾಡಬೇಕಾದ್ರೆ ಒಂದು ಡಿಫ್ರೆಂಟ್ ನೇಮ್, ಸೊ ಅದರಲ್ಲಿ ಆ ನೇಮಲ್ಲಿ ಏನಿರ್ಬೋದು ಒಂದು ನಿಗೂಢತೆ ಅದನ್ನು ಕಂಡಿಡಿಯೋ ಥರ ಇರಬೇಕು ಅನ್ಬೇಕಾದ್ರೆ ವಿಥೌಟ್ ಐರಾ ಸರಸ್ವತಿ ಲಕ್ಷ್ಮಿ ಆಗಿರ್ಬೋದು. ಸೊ ಆ ಒಂದು ಹೆಸರನ್ನ ಇಟ್ಟು ಸ್ಟಾರ್ಟ್ ಮಾಡೋಣ ಅಂತೇಳಿ ವಿ ಫೈಂಡ್ ಔಟ್ ಐರಾ. ಸೂಪರ್ ಫ್ಯಾಂಟಾಸ್ಟಿಕ್. ಸೊ ಯಾವ ಒಂದು ನಿಟ್ಟಿನಲ್ಲಿ ಸಿನಿಮಾ ಇದೆ ಈಗ ನೆಕ್ಸ್ಟು, ನಾವು ಐರಾನ ತೆರೆ ಮೇಲೆ ಅಥವಾ ನಮ್ಮ ಕಿವಿಗಳಿಗೆ ಯಾವಾಗ ಕೇಳಿಸ್ಬೋದು? ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಸೊ ಇನ್ನು ನೆಕ್ಸ್ಟು ವಿತಿನ್ ಫ್ಯೂ ಮಂತ್ಸ್ ನಿಮಗೆ ತೆರೆ ಮೇಲೆ ಐರಾ ಇರುತ್ತೆ. ಸೊ ಆ್ಯಂಡ್ ಫಸ್ಟ್ ಆಫ್ ಆಲ್ ಐ ಥ್ಯಾಂಕ್ ನಿಜವಾಗ್ಲೂ ಹರ್ಷ ಎಂಟರ್ಟೈನ್ಮೆಂಟ್, ಹರ್ಷ ಸರ್ ಫಾರ್ ಗಿವಿಂಗ್ ಮಿ ದಿಸ್ ಸಚ್ ಅ ಬ್ಯೂಟಿಫುಲ್ ಆಪರ್ಚುನಿಟಿ, ಆ್ಯಂಡ್ ಪವನ್ ಸರ್ ಥ್ಯಾಂಕ್ ಯು ವೆರಿ ಮಚ್. ಪವನ್ ಸರ್ಗೆ ಏನೋ ನಿಮ್ಮ ಮನೇಲಿ ಯಾವುದೋ ಮೂರ್ತಿ ಗಿರ್ತಿ ಇಟ್ಟಿದ್ದೀರ ಅಂತ ಕೇಳ್ಪಟ್ಟೆ. ಇಲ್ಲ, ಹಾರ್ಟ್ ಒಳಗಡೆ ಇಟ್ಟಿದ್ದೀನಿ. ನೋಡಿ ನೋಡಿ, ಅಲ್ಲಿ ಚಿರತೆನೂ ಇದೆ, ಪವನ್ ಒಡೆಯವರು ಇದ್ದಾರೆ, ಎಲ್ಲ ಇದೆ. ಸೊ ಹರಿ ಅವರೇ, ಆಲ್ ದಿ ವೆರಿ ಬೆಸ್ಟ್ ಮ್ಯಾನ್. ಸೊ ಸೂಪರ್. ಆ್ಯಂಡ್ ಇದನ್ನು ನಮ್ಮ ಕೃಷಿಯವ್ರ ಬಗ್ಗೆ ಇಲ್ಲಿ ಕೇಳೋದಾದರೆ, ಶಿ ಇಸ್ ದ ಗರ್ಲ್, ಆ 4 ಕ್ಯಾರೆಕ್ಟರಲ್ಲಿ ಒಂದು ಕ್ಯಾರೆಕ್ಟರ್ ಹುಡುಗಿ. ಸೊ ತುಂಬ ವೈಟೇಜ್ ಇರೋವಂತಹ ಕ್ಯಾರೆಕ್ಟರ್, ತುಂಬ ಇಂಪಾರ್ಟೆನ್ಸ್ ಇರೋವಂತಹ ಕ್ಯಾರೆಕ್ಟರ್, ಜನರಲಿ ಹೀರೋಯಿನ್ಸ್ಗೆ ಅದು ಸಿಗೋದು ರೇರ್.
ಸೊ ವೈ ಓನ್ಲಿ ಕೃಷಿ ನಾಟ್ ವೈ ನಾಟ್ ಎನಿಬಡಿ ಎಲ್ಸ್? ನಾನು ಆ್ಯಕ್ಚುಲಿ ಈ ಸಿನಿಮಾಗಿಂತ ಲೈಕ್ ಈ ಸಿನಿಮಾ ಮಾಡಬೇಕಂತ ಹೊರಡಬೇಕಾದ್ರೆ ಲೈಕ್ ವಿ ಹ್ಯಾಡ್ ಲಾಟ್ ಆಫ್ ಆಪ್ಷನ್ಸ್ ಆ್ಯಕ್ಚುಲಿ. ಸೊ ನಾನು ಅಕೀರಾ ಸಿನಿಮಾ ನೋಡಿದ್ದೆ. ಸೊ ಆ ಸಿನಿಮಾಲಿ ಶಿ ಹ್ಯಾಡ್ ಒಂದು ಬೋಲ್ಡ್ ಕ್ಯಾರೆಕ್ಟರ್, ನಮ್ಮ ಸಿನಿಮಾಲಿ ಬೇಕಾಗಿದ್ದು ಒಂದು ಬೋಲ್ಡ್ ಕ್ಯಾರೆಕ್ಟರ್ ಬೇಕಾಗಿತ್ತು. ಸೊ ದೆನ್ ಐ ಅಪ್ರೋಚ್ಡ್ ಕೃಷಿ. ಯಾವಾಗ ಐ ಥಾಟ್ ಓಕೆ ಶಿ ಈಸ್ ಗೋಯಿಂಗ್ ಟು ಪ್ಲೇ ಐರಾ ಅಂತ ನನಗೆ ಅನಿಸ್ತು. ಸೊ ಒಂದು ಆ ಥಾಟು, ಸೊ ಕೃಷಿ ಈಸ್ ದೇರ್ ಇನ್ ದ ಸ್ಕ್ರಿಪ್ಟ್. ಆ್ಯಂಡ್ ಕೃಷಿ ಹೇಳಬೇಕಂದ್ರೆ ಶಿ ಈಸ್ ಒನ್ ಬೋಲ್ಡ್ ಆ್ಯಟಿಟ್ಯೂಡ್ ಇರೋ ವುಮನ್ ಆ್ಯಂಡ್ ಶಿ ಟೇಕ್ಸ್ ಎವ್ರಿಥಿಂಗ್ ಲೈಕ್ ದಿಸ್. ಸೆಟ್ಟಲ್ಲಿ ಕೂಡ ಇರ್ಬೋದು, ಎಷ್ಟೋ ಜಾಗದಲ್ಲಿ ತುಂಬ ಏಟ್ಗಳೆಲ್ಲ ತಿನ್ಕೊಂಡು, ಆದರೂ ಶಿ ಹ್ಯಾಸ್ ಡನ್ ಅವರ್ ಬೆಸ್ಟ್ ಆ್ಯಕ್ಚುಲಿ. ವೈ ಏಟ್ಗಳು? ವಾಟ್ ಹ್ಯಾಪನ್? ಸಿನಿಮಾ ನೋಡಿ ಅಲ್ಲ ಅಲ್ಲ ಮೇಕಿಂಗ್ ಅಲ್ಲಿ ಹೇಳಿ ಬಾಯ್ಸ್, ನೀವು ಸಿನಿಮಾ ಮೇಕಿಂಗ್ ಅಲ್ಲಿ ತೋರಿಸಲ್ಲ ನೀವು. ಎಲ್ಲಿ ನೀವು ಅವರು ಜಗಳ ಆಡಿದಾಗ ಏಟ್ ಆಯ್ತಾ ಅಂತ ನಾವು ತಗೋಬೋದಾ? ಇಲ್ಲ, ಖಂಡಿತ ಇಲ್ಲ ಸರ್. ಸಿನಿಮಾಲಿ ಒಂದು ಸೀಕ್ವೆನ್ಸ್, ಅದರಲ್ಲಿ ಲೈಕ್ ಓಡಬೇಕಾದ್ರೆ ಬಿದ್ದು ಏಟ್ ಆಯ್ತಾ ಅವ್ರಿಗೆ. ನೋ ವೇರ್ ವೇರ್ ನಿಮಗೆ ವೇರ್ ಯು ಶೂಟಿಂಗ್ ವಾಟ್ಸ್ ಹ್ಯಾಪ್ನಿಂಗ್? ಅದು ಆ್ಯಕ್ಚುಲಿ ಒಂದು ಹೈವೇ ಆ್ಯಕ್ಚುಲಿ, ಆ ಥರ ಒಂದು ಪ್ಯಾಟರ್ನಲ್ಲಿ ಓಡಬೇಕಾದ್ರೆ ಅವ್ರು ಕೆಳಗಡೆ ಸ್ಲಿಪ್ ಆಗಿ ಬಿದ್ದು ಆ ಥರ. ಐ ಆಮ್ ವೆರಿ ಸಾರಿ ಸರ್, ನಾನು ಜಾಸ್ತಿ ರಿವೀಲ್ ಮಾಡೋಕ್ಕಾಗ. ನೋ ಪ್ರಾಬ್ಲಮ್, ನೋ ಪ್ರಾಬ್ಲಮ್, ಮಾಡಿ ಆದಷ್ಟು. ನೀವು ಹೇಳಿದಷ್ಟು ಅಲ್ಲಿ ಕುತೂಹಲ ಹುಟ್ಟಿಸುತ್ತೆ, ಎಲ್ಲಿಗೆ ನಿಲ್ಲಿಸಬೇಕು ಅಂತ ನನಗೂ ಗೊತ್ತು. ಸೊ ವಿ ವಿಲ್ ಆಲ್ಸೋ ನಾಟ್ ಲೆಟ್ ದ ರಾಬಿಟ್ ಔಟ್ ಆಫ್ ದ ಹ್ಯಾಟ್. ಥ್ಯಾಂಕ್ ಯು ಸೋ ಮಚ್ ಹರಿ, ಇಟ್ ವಾಸ್ ಫ್ಯಾಂಟಾಸ್ಟಿಕ್ ಆಂಡ್ ಆಲ್ ದ ವೆರಿ ಬೆಸ್ಟ್ ಮ್ಯಾಮ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ವೆರಿ ಮಚ್.